ಹಲೋ ಗೆಳೆಯರೇ, ಎಲ್ಲರಿಗೂ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಇಮಾಮ್. ನನಗೆ ನ್ಯೂಸ್ ಸುಂದರ ಮಟ್ಟದಲ್ಲಿ ನಾನು ದ್ವಿತೀಯ ಪಿ ಯು ಸಿಯ ಪ್ರೈವೇಟರ್ಸ್ ರಿಸಲ್ಟ್ ಹೇಗೆ ನೋಡಬೇಕು, ಹಾಗೆ ದ್ವಿತೀಯ ಪಿ ಯು ಸಿಯ ಫ್ರೆಶರ್ಸ್ ಅಂದರೆ ತೃಪ್ತಿ ಇಲ್ಲದ ಫ್ರೆಶರ್ಸ್ನ ರಿಸಲ್ಟ್ನ ಹೇಗೆ ನೋಡಬೇಕಂತ ನಾನು ನಿಮಗೆ ಸಿಂಪಲ್ ಮೆಥಡ್ನಲ್ಲಿ ಹೇಳ್ಕೊಡ್ತೇನೆ, ಓಕೆನಾ? ಸೊ ನೀವು ನಿಮ್ಮ ಮೊಬೈಲ್ನಲ್ಲಿ ಕೂಡ ಇದೇ ರೀತಿಯಾಗಿ ನಿಮ್ಮ ರಿಸಲ್ಟ್ನ ನೋಡ್ಕೊಳ್ಬೋದು. ಸೊ ಅದು 20th September ಸಂಜೆ 4 ಗಂಟೆಗೆ ನಿಮ್ಮ ರಿಸಲ್ಟ್ ರಿಲೀಸ್ ಆಗುತ್ತೆ. ಸೊ ಅದನ್ನು ನೀವು ಯಾವ ರೀತಿಯಾಗಿ ನೋಡಬೇಕಂತ ಇಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಸೊ ನಿಮಗೆ ಇನ್ನಿತರ ನಿಮ್ಮ ಬಗ್ಗೆ ಯಾವುದಾದ್ರೂ ಇನ್ಫಾರ್ಮೇಷನ್ ಬಂದರೆ ಸೊ ಅದನ್ನು ಕೂಡ ನಾವು ನಿಮಗೆ ತಲುಪಿಸೋಕ್ಕೆ ಪ್ರಯತ್ನ ಮಾಡ್ತೀವಿ. ಸೊ ನನ್ನ ಒಂದು ಚಿಕ್ಕ ರಿಕ್ವೆಸ್ಟ್ ಏನಪ್ಪ ಅಂತಂದರೆ, ನೀವು ನಮ್ಮ ಚಾನಲ್ಗೆ ಹೊಸ ವ್ಯೂವರ್ ಆಗಿ ವಿಸಿಟ್ ಮಾಡಿದ್ರೆ ಅಥವಾ ನೀವು ನಮ್ಮ ಯೂಟ್ಯೂಬ್ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ, ಪಕ್ಕದಲ್ಲಿ ಕಾಣಿಸಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಯಾಕಪ್ಪ ಅಂತಂದರೆ ನಾವು ಈಗ ಒಂದು ಹೊಸ ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದಾಗ ಸೊ ಅದರ ನೋಟಿಫಿಕೇಶನ್ಗೆ ಎಲ್ಲರಿಗಿಂತ ಮೊದಲು ಸಿಗುತ್ತೆ. ಸೊ ಬನ್ನಿ ಫಟಾಫಟಾಗಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ಸೊ ನಿಮ್ಮ ರಿಸಲ್ಟ್ನ ಹೇಗೆ ನೋಡಬೇಕು ಅಂದರೆ, ದ್ವಿತೀಯ ಪಿ ಯು ಸಿಯ ಪ್ರೈವೇಟರ್ಸ್ ಹಾಗೂ ದ್ವಿತೀಯ ಪಿ ಯು ಸಿಯ ಫ್ರೆಶರ್ಸ್ ಅಂದರೆ ತೃಪ್ತಿ ಇಲ್ಲದ ಫ್ರೆಶರ್ಸ್ನ ಒಂದು ರಿಸಲ್ಟ್ನ ಹೇಗೆ ನೋಡಬೇಕಂತ ನಾನು ನಿಮಗೆ ಇಲ್ಲಿ ಸಿಂಪಲ್ ಆಗಿ ತಿಳಿಸ್ಕೊಡ್ತೇನೆ. ಸೊ ನಿಮ್ಮ ಯಾವುದಾದ್ರೂ ಒಂದು ಗೂಗಲ್ ಬ್ರೌಸರ್ಲಿ ಬಂದುಬಿಟ್ಟು ಸೊ ನೀವು ಒಂದು ಸರ್ಚ್ನ ಮಾಡಬೇಕಾಗುತ್ತೆ. ಏನಪ್ಪ ಅಂತಂದರೆ ಕರ್, ಓಕೆನಾ, ಕರ್ ಡಾಟ್ ರಿಸಲ್ಟ್, ಓಕೆನಾ, ಕರ್ ಡಾಟ್ ರಿಸಲ್ಟ್ ಡಾಟ್ NIC.in. ಸೊ ಇದನ್ನು ಸರ್ಚ್ ಮಾಡಿದ್ರೆ ನೀವು ಡೈರೆಕ್ಟಾಗಿ ವೆಬ್ಸೈಟ್ಗೆ ವಿಸಿಟ್ ಮಾಡ್ತೀರಾ. ಸೊ ಓಕೆನಾ, ಸೊ ಡೈರೆಕ್ಟಾಗಿ ವಿಸಿಟ್ ಮಾಡ್ತೀರಾ, ಬಟ್ ಇಲ್ಲಿ ಇದು ಸರ್ವರ್ ಬರ್ತಾ ಇಲ್ಲ ಅಂತ ತೋರಿಸ್ತಾ ಇದೆ. ಸೊ ಇದನ್ನು ನಾನು ನಿಮಗೆ ಇನ್ನೊಂದು ಟೈಮ್ ತೋರಿಸ್ತೀನಿ, ಓಕೆನಾ? ಸೊ ಕರ್ ರಿಸಲ್ಟ್ .NIC.in. ಸೊ ಇದನ್ನು ನೀವು ನಿಮ್ಮ ಮೊಬೈಲಲ್ಲಿ ಸರ್ಚ್ ಮಾಡಿ. ಸೊ ಇದರ ಒಂದು ಇಂಟರ್ಫೇಸ್ ನಿಮಗೆ ಕಾಣಿಸುತ್ತೆ. ಸೊ ಇಲ್ಲಿ ನೋಡಿ, ಕರ್ನಾಟಕ ಎಕ್ಸಾಮಿನೇಷನ್ ರಿಸಲ್ಟ್ 2021 ಅಂತ ಇದೆ. ಸೊ ಅದಕ್ಕೆ ನೀವು ಸಿಂಪಲ್ ಆಗಿ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಕ್ಲಿಕ್ ಮಾಡಿದ್ರೆ ಇಲ್ಲಿ ಎರಡಿವೆ, ಹೌದಲ್ವಾ? ಕರ್ನಾಟಕ ಸೆಕೆಂಡರಿ ಎಜುಕೇಷನ್ ಎಕ್ಸಾಮಿನೇಷನ್ ಬೋರ್ಡ್ ಅಂದರೆ SSLC ಯ ಒಂದು ರಿಸಲ್ಟ್ ಇಲ್ಲಿದೆ, ಓಕೆನಾ? ಸೊ ಅದಕ್ಕೆ ನಾನು ನಿಮಗೆ ತೋರಿಸ್ತೀನಿ. ಸೊ ಇಲ್ಲಿ ರಿಜಿಸ್ಟ್ರೇಷನ್ ನಂಬರು, ಅವ್ರ ಡೇಟ್ ಆಫ್ ಬರ್ತ್ ಆಗಿದ್ರೆ ಸೊ ಇಲ್ಲಿ ಅವರ ರಿಸಲ್ಟ್ ಬರುತ್ತೆ. ಹಾಗೆ ಇಲ್ಲಿ ಪ್ರೀ ಯೂನಿವರ್ಸಿಟಿ ಎಕ್ಸಾಮಿನೇಷನ್ ಬೋರ್ಡ್ ಅಂದರೆ PUC ರಿಸಲ್ಟ್ ಅನೌನ್ಸ್ ಆನ್ 27/2021. ಸೊ ಇದು PUC ಇದೆ, ಹೌದಲ್ವಾ? ಅಂದರೆ ಫ್ರೆಶರ್ಸ್ ಇದೆ. ಸೊ ನಿಮಗೆ ಎಕ್ಸಾಂಪಲ್ ತೋರಿಸ್ತೀನಿ ನಾನು, ಓಕೆನಾ? ಸೊ ನೋಡಿ, ಒಂದು ಹಾಕಿದ್ರೆ ಇದು ಬರುತ್ತೆ, ಎರರ್ ಅಂತ ಬರ್ತಾ ಇದೆ. ಸೊ ನಾನು ನಿಮಗೆ ಅಂದರೆ ಎಕ್ಸಾಂಪಲ್ ಆಗಿ ತೋರಿಸಿದ್ರೆ ಒಂದು ರಿಜಿಸ್ಟ್ರೇಷನ್ ನಂಬರ್ನ ಹಾಕಿ ತೋರಿಸ್ತೀನಿ. ಸೊ ಯಾರೋ ವಿನಯಕ ಅಂತ, ಓಕೆನಾ? ಸೊ ಅವ್ರದ್ದು ನೋಡಿ ಬಂದಿದೆ ಈಗ, ಓಕೆನಾ, ರಿಸಲ್ಟು. ಸೊ ಇದೇ ರೀತಿಯಾಗಿ ನೀವು ಇಲ್ಲೊಂದು ಆಪ್ಷನ್ ಬರುತ್ತೆ, ಓಕೆನಾ? ಸೊ ನಾನು ನಿಮಗೆ ತೋರಿಸ್ತೀನಿ, ಇಲ್ಲಿ ಪ್ರೀ ಯೂನಿವರ್ಸಿಟಿ ಎಕ್ಸಾಮಿನೇಷನ್ ಬೋರ್ಡ್ ಅಂತ ಇದೆ ಅಲ್ವಾ? ಸೊ ಇಲ್ಲೊಂದು ಬರುತ್ತೆ. ಸೊ ನಾನು ಇಲ್ಲಿ ಮೌಸ್ ಸರ್ದಾರಿಸ್ತಿದ್ದೀನಿ ಅಲ್ವಾ, ಇಲ್ಲಿ ನೋಡಿ, ನಾನು ನಿಮಗೆ ಟ್ರೈ ಮಾಡ್ತಾ ಇದ್ದೀನಿ. ಸೊ ಇಲ್ಲೊಂದು ಬಾಕ್ಸ್ ಬರುತ್ತೆ, ಓಕೆನಾ? ಇದ್ರ ಕೆಳಗೆ ಈ ರೀತಿ ಇಲ್ಲೊಂದು ಬಾಕ್ಸ್ ಬರುತ್ತೆ. ಸೊ ಇಲ್ಲಿ ಬರೆದಿರುತ್ತೆ ಪ್ರೀ ಯೂನಿವರ್ಸಿಟಿ ಪ್ರೈವೇಟರ್ಸ್ ಎಕ್ಸಾಮ್ ರಿಸಲ್ಟ್ ಅಂತ ಇಲ್ಲಿ ಬರೆದಿರ್ತಾರೆ, ಓಕೆನಾ? ಇಲ್ಲಿ PUC ಪ್ರೈವೇಟರ್ಸ್ ಎಕ್ಸಾಮ್ ರಿಸಲ್ಟ್ ಅಂತ ಇರುತ್ತೆ. ಸೊ ಇಲ್ಲಿ 28/2021 ಅಂದರೆ ಇದು 10th, ಅಂದರೆ ಸೆಪ್ಟೆಂಬರ್ 20/10/2021 ಅಂತ ಇಲ್ಲಿ ನಿಮ್ಮ ರಿಸಲ್ಟ್ ಇರುತ್ತೆ. PUC ಪ್ರೈವೇಟರ್ಸ್ ಆ್ಯಂಡ್ ಫ್ರೆಶರ್ಸ್ ರಿಸಲ್ಟ್ ಅಂತ ಇಲ್ಲಿರುತ್ತೆ. ಸೊ ಇದೇ ರೀತಿ ನೀವು ಕ್ಲಿಕ್ ಮಾಡಿದ್ರೆ ಸೊ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಏನಿರುತ್ತೆ ಸೊ ಅದನ್ನು ಇಲ್ಲಿ ಹಾಕಿಬಿಟ್ಟು, ಅಂದರೆ ಎಕ್ಸಾಂಪಲ್ ನಾನು ನಿಮಗೆ ಅಂದರೆ ಫ್ರೆಶರ್ಸ್ ಅಲ್ಲ ಇದು ಮೊದಲು, ಅಂದರೆ 27ಗೆ ಏನು ಅನೌನ್ಸ್ ಆಗಿತ್ತಲ್ವಾ, ಸೊ ಅದನ್ನು ನಾನು ಇಲ್ಲಿ ಸುಮ್ಮನೆ ಹಾಕಿ ನೋಡ್ತೇನೆ, ಓಕೆನಾ? ಸೊ ಈ ರೀತಿ ಬರುತ್ತೆ. ಸೊ ನಿಮ್ಮ ರಿಸಲ್ಟ್ ಕೂಡ ಇದೇ ರೀತಿಯಾಗಿ ನೀವು ನೋಡಬೇಕು. ಸೊ ನಿಮ್ಮ ರಿಸಲ್ಟ್ನ ಹೇಗೆ ನೋಡಬೇಕಂತ ನಾನು ಈ ಒಂದು ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ಕೊಟ್ಟಿದ್ದೇನೆ ಅಂತ ನಾನು ತಿಳಿತೀನಿ. ಸೊ ಈ ಒಂದು ವಿಡಿಯೋನೇ ನಿಮಗೆ ಇನ್ಫಾರ್ಮೇಷನ್ ಅಥವಾ ಇಷ್ಟ ಆಗಿದ್ರೆ ಪ್ಲೀಸ್ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಗೆಳೆಯರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾಕಪ್ಪ ಅಂತಂದರೆ ನಿಮ್ಮಿಂದ ನಿಮ್ಮ ಗೆಳೆಯರು ಕೂಡ ಈ ಒಂದು ವಿಡಿಯೋದಿಂದ ಉಪಯೋಗವಾಗುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಥ್ಯಾಂಕ್ ಯು ಫಾರ್ ವಾಚಿಂಗ್. ಮುಂದಿನ ಇಂತಹ ವಿಡಿಯೋಗಳಲ್ಲಿ ಸಿಗೋಣ.